ആകാശവാണി ಉದಾರ ಚರಿತರು, ಉದಾತ್ತ ಪ್ರಸಂಗಗಳು. ಡಾಕ್ಟರ್ ಟಿವಿ ವೆಂಕಟಾಚಲ ಶಾಸ್ತ್ರಿ ಅವರ ಪುಸ್ತಕದ ಧ್ವನಿ ರೂಪ. ಕೇಳಿ ಉದಾರ ಚರಿತರು, ಉದಾತ್ತ ಪ್ರಸಂಗಗಳು. ಕೇಳುಗರೇ ನಮಸ್ಕಾರ. ಸಂಗೀತ ಕಲಾನಿಧಿ ಕೆ ವಾಸುದೇವಾಚಾರ್ಯ ಅವರು ಬರೆದಿರುವ ನಾ ಕಂಡ ಕಲಾವಿದರು ಪುಸ್ತಕದಿಂದ ಆಯ್ದ ಒಂದು ಪ್ರಸಂಗ ಈ ಹೊತ್ತು ನಿಮಗಾಗಿ. ಬಿಡಾರಂ ಕೃಷ್ಣಪ್ಪನವರು ಸುಪ್ರಸಿದ್ಧ ಗಾಯಕರು, ಆಸ್ಥಾನದ ಸಂಗೀತ ವಿದ್ವಾಂಸರು, ಗಾಯಕ ಶಿಖಾಮಣಿ ಎಂದು ಬಿರುದು ಗಳಿಸಿದವರು. ಅವರ ಬಾಲ್ಯಕಾಲ ಬಡತನದ ಕಾಲ. ಅಣ್ಣ ತಮ್ಮಂದಿರು ಭಿಕ್ಷಾಟನೆ ಮಾಡಿ ಏನಾದರೂ ತೊಂದರೆ ಉಂಟು, ಇಲ್ಲವಾದರೆ ಇಲ್ಲ. ಒಂದು ದಿನ ಕೃಷ್ಣಪ್ಪ ಅಣ್ಣನೊಂದಿಗೆ ಭಿಕ್ಷೆಗೆ ಹೋಗಲಿಲ್ಲ. ಹಸಿವು ಹೆಚ್ಚಾಗಿ ಏನಾದರೂ ಕೊಡು ಎಂದು ತಾಯಿಯನ್ನು ಕೇಳಿದರು. ಭಿಕ್ಷೆಗೆ ಹೋಗಿದ್ದ ಅಣ್ಣ ಮನೆಗೆ ಬಾರದೆ ಏನೂ ಸಿಕ್ಕುವಂತಿರಲಿಲ್ಲ. ಆಗ ದಿಕ್ಕು ತೋಚದೆ ಆ ತಾಯಿ ಕಣ್ಣೀರು ಹಾಕಿದರು. ಕೃಷ್ಣಪ್ಪ ಮೈಸೂರಿನ ಅರಮನೆಯ ಹತ್ತಿರದ ಕೋಟೆ ಆಂಜನೇಯನ ಗುಡಿಯ ಬಳಿಗೆ ಹೋದರು. ಆಗ ಮಠಮಠ ಮಧ್ಯಾಹ್ನ ದೇವರ ನಾಮಗಳನ್ನು ಹಾಡಲಾರಂಭಿಸಿದರು. ಅದು ಭಕ್ತರು ಸುಳಿಯುವ ವೇಳೆ ಅಲ್ಲವಾದ್ದರಿಂದ ಅವರಿಗೆ ಏನೂ ಸಿಕ್ಕಲಿಲ್ಲ. ಹಸಿವು ಬಾಯಾರಿಕೆಗಳಿಂದ ಬಳಲಿ ಅಲ್ಲೇ ಮಲಗಿಬಿಟ್ಟರು. ಅದೇ ವೇಳೆಗೆ ಅಲ್ಲಿಗೆ ಡಾಕ್ಟರ್ ನಂಜುಂಡರಾವ್ ಎನ್ನುವವರು ಬಂದು ಹುಡುಗನನ್ನು ಎಬ್ಬಿಸಿ ಅವನ ವಿಚಾರ ಕೇಳಿ ತಿಳಿದು ಕನಿಕರಿಸಿ 1 ರೂಪಾಯಿ ಕೊಟ್ಟು ಮನೆಗೆ ಕಳುಹಿಸಿದರು. ಆ ದಿನದಿಂದ ಕೃಷ್ಣಪ್ಪನವರು ಆ ಗುಡಿಗೆ ಬರುವುದು, ದೇವರ ನಾಮ ಹಾಡಿ ಏನಾದರೂ ಸಂಪಾದಿಸುವುದು ಸಾಗಿತು. ಒಂದು ದಿನ ಸಾಹುಕಾರ ತಿಮ್ಮಯ್ಯ ಎನ್ನುವವರು ದೇವರ ದರ್ಶನಕ್ಕೆಂದು ಗುಡಿಗೆ ಬಂದರು. ಕೃಷ್ಣಪ್ಪನವರ ಭವ್ಯಾಕೃತಿ, ತೇಜಸ್ಸು, ಶಾರೀರದ ಗಾಂಭೀರ್ಯ, ಮಾಧುರ್ಯಗಳು ಅವರನ್ನು ಆಕರ್ಷಿಸಿದುವು. ಬಂಗಾರವಿದೆ, ಪುಟಕ್ಕೆ ಹಾಕಬೇಕು ಎಂದುಕೊಂಡರು. ಹೆಸರು ಕೇಳಿದರು. ಸಂಗೀತಾಭ್ಯಾಸ ಮಾಡಲು ಇಷ್ಟವಿದೆಯೇ ಎಂದು ಪ್ರಶ್ನಿಸಿದರು. ಕುಡಿಯುವುದಕ್ಕೆ ಗಂಜಿಯೂ ಇಲ್ಲದ ಬಡವನಾದ ನಾನೆಲ್ಲಿ, ಆ ಗಾಂಧರ್ವವಿದ್ಯೆಯಲ್ಲಿ ಎಂದು ಕೃಷ್ಣಪ್ಪ ನಿಟ್ಟುಸಿರಿಟ್ಟರು. ತಿಮ್ಮಯ್ಯ ಹುಡುಗನನ್ನು ಸಂಗಡ ಕರೆದುಕೊಂಡು ಎಲ್ಲಿಗೂ ಹೊರಟರು. ದಾರಿಯುದ್ದಕ್ಕೆ ಕೃಷ್ಣಪ್ಪನವರಿಗೆ ಈ ಆಪತ್ ಬಾಂಧವರು ಯಾರು, ಯಾವ ವಿದ್ವಾಂಸರ ಹತ್ತಿರ ನನ್ನನ್ನು ಕರೆದೊಯ್ಯುತ್ತಿದ್ದಾರೆ ಎಂದು ಒಂದೇ ಸಮನೆ ಪ್ರಶ್ನೆಗಳೇಳುತ್ತಿದ್ದವು. ತಿಮ್ಮಯ್ಯನವರು ಪ್ರಸಿದ್ಧ ಸಂಗೀತ ವಿದ್ವಾಂಸ ಕರೂರು ರಾಮಸ್ವಾಮಿಯವರ ಮನೆಗೆ ಬಂದು ಬಾಗಿಲು ತಟ್ಟಿದರು. ಬಾಗಿಲು ತೆರೆದು ಹೊರಬಂದವರನ್ನು ಕಂಡಾಗ ಕೃಷ್ಣಪ್ಪನವರು ತಮ್ಮ ಕಣ್ಣನ್ನೇ ತಾವು ನಂಬದಾದರು. ಕನಸೋ ದಿಟವೋ ಅರ್ಥವಾಗದ ಸ್ಥಿತಿಯದು. ಆ ವಿದ್ವಾಂಸರಲ್ಲಿ ಸಂಗೀತ ಕಲಿಯುವ ಯೋಗ ತನಗೆ ಉಂಟೆ ಎಂದು ಬಹುಕಾಲದಿಂದ ಕೃಷ್ಣಪ್ಪನವರು ಹಂಬಲಿಸುತ್ತಿದ್ದರು. ರಾಮಸ್ವಾಮಿಯವರು ಕೃಷ್ಣಪ್ಪನವರ ಮನೆಯ ಶುಕ್ರವಾರದ ಭಜನೆಯ ಒಂದು ದಿನ ದಿವ್ಯವಾಗಿ ಹಾಡಿ ಅವರ ಮನೆಮಂದಿಯನ್ನೆಲ್ಲ ಮರುಳಾಗುವಂತೆ ಮಾಡಿದ್ದರು. ರಾಮಸ್ವಾಮಿಗಳು ಸಾಹುಕಾರರನ್ನು, ತಾವು ಮೊದಲೇ ನೋಡಿದ್ದ ಕೃಷ್ಣಪ್ಪನನ್ನೂ ಮನೆಯೊಳಗೆ ಆಹ್ವಾನಿಸಿದರು. ಈತನ ಪರಿಚಯ ಎಲ್ಲಿ ನಿಮಗೆ ಎಂದು ಸಾಹುಕಾರರು ಪ್ರಶ್ನಿಸಿದಾಗ, ಮೊನ್ನೆ ತಾನೇ ಇವರ ಮನೆಗೆ ಹೋಗಿ ಹಾಡಿ ಬಂದಿದ್ದೇನೆ. ಇವರ ಮನೆಯವರೆಲ್ಲ ಚೆನ್ನಾಗಿ ಗೊತ್ತು. ಅದಿರಲಿ, ತಾವು ಬಂದ ಉದ್ದೇಶವೇನು ಸಾಹುಕಾರರೇ ಎಂದು ಕೇಳಿದರು. ಆಗ ಸಾಹುಕಾರ ತಿಮ್ಮಯ್ಯನವರು ಕರೂರು ರಾಮಸ್ವಾಮಿಯವರನ್ನು ಉದ್ದೇಶಿಸಿ ಹೀಗೆ ಹೇಳಿದರು. ನಾನು ಬಂದಿರೋದು ಈ ಹುಡುಗನ ವಿಷಯವಾಗಿಯೇ. ಈತನಿಗೆ ನೀವು ಸಂಗೀತ ಹೇಳಿಕೊಡಬೇಕು. ಈಗೋ ತಗೊಳ್ಳಿ ಈ ಹಣ. ಪ್ರಶಸ್ತವಾದ ಒಂದು ದಿನ ನೋಡಿ ಆದಷ್ಟು ಜಾಗ್ರತೆ ಪಾಠ ಪ್ರಾರಂಭ ಮಾಡಿ. ಮನಸ್ಸು ಬಿಚ್ಚಿ ವಿದ್ಯಾದಾನ ಮಾಡಿ. ನಿಮ್ಮ ಶ್ರಮಕ್ಕೆ ಸಲ್ಲಬೇಕಾದ ಪ್ರತಿಫಲಕ್ಕೆ ಲೋಪ ಇಲ್ಲದ ಹಾಗೆ ನೋಡಿಕೊಳ್ಳೋ ಭಾರ ನನ್ನದು. ಹೀಗೆ ಹೇಳಿ 100 ರೂಪಾಯಿ ನೋಟೊಂದನ್ನು ರಾಮಸ್ವಾಮಿಯವರ ಕೈಯಲ್ಲಿಟ್ಟರು. ಸುಮಾರು 100-120 ವರ್ಷಗಳ ಹಿಂದೆ ಈ 100 ರೂಪಾಯಿಗೆ ಏನು ಬೆಲೆ ಇತ್ತು ಎಂಬುದನ್ನು ನೀವೆಲ್ಲ ಊಹಿಸಿ ತಿಳಿಯಬೇಕು. ತಮ್ಮ ಮಾತಿಗೆ ಯಾವಾಗಲಾದರೂ ಬದಲು ಆಡಿದ್ದೇನೆಯೇ? ಅಗತ್ಯವಾಗಲಿ ಆಗಲಿ ಸಾಹುಕಾರ್ರೆ, ನನ್ನ ಕೈಯಲ್ಲಾದ ಮಟ್ಟಿಗೆ ಈತನನ್ನು ತಯಾರು ಮಾಡ್ತೇನೆ ಎಂದರು ಕರೂರು ರಾಮಸ್ವಾಮಿಯವರು. ಕೃತಜ್ಞತೆಯಿಂದ ಕೃಷ್ಣಪ್ಪನವರ ಕಣ್ಣಂಚಿನಲ್ಲಿ ಹನಿ ಮೂಡಿತ್ತು. ಕೇಳುಗರೆ, ಪ್ರತಿಭೆಯನ್ನು ಗುರುತಿಸುವುದು ಒಂದು ಕಲೆ. ಅದನ್ನು ಒಂದು ಜವಾಬ್ದಾರಿ ಅಂದುಕೊಂಡಿರೋರಿಗೆ ಅದು ಇನ್ನೂ ಮಹತ್ವದ ವಿಚಾರ.
ಸಹೃದಯತೆ ಅನ್ನೋದು ಮನಸ್ಸಿನಲ್ಲಿ ಹುಟ್ಟೋದಕ್ಕೂ ಒಂದು ಸಂಸ್ಕಾರವಿರಬೇಕು. ಹುಟ್ಟಿದ ಸಹೃದಯತೆಯನ್ನು ನಿರಂತರವಾಗಿ ಪೋಷಿಸಿ ಅದನ್ನು ಉಳಿಸಿಕೊಳ್ಳೋದು ಒಂದು ತಪಸ್ಸು. ಹಿಂದಿನ ಕಾಲದಲ್ಲಿ ಇಂತಹ ತಪಸ್ವಿಗಳು ಬಹಳ ಜನ ಇದ್ದರು. ಆದ್ರಿಂದಲೇ ಆ ಕಾಲದಲ್ಲಿ ಜನರೂ ನೆಮ್ಮದಿಯಾಗಿದ್ದರು. ಆದರೆ ಈಗ ನಿಮ್ಮ ಅಭಿಪ್ರಾಯಗಳನ್ನು ಬರೆದು ತಿಳಿಸಿ. ಮುಂದಿನ ಪ್ರಸಂಗದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ. ಉದಾರ ಚರಿತರು, ಉದಾತ್ತ ಪ್ರಸಂಗಗಳು, ಡಾಕ್ಟರ್ ಟಿವಿ ವೆಂಕಟಾಚಲ ಶಾಸ್ತ್ರಿ ಅವರ ಪುಸ್ತಕದ ಧ್ವನಿ ರೂಪ ಕೇಳಿದಿರಿ. ಬಾನುಲಿಗೆ ಅಳವಡಿಸಿ ಪ್ರಸ್ತುತಪಡಿಸಿದವರು ಡಾಕ್ಟರ್ ಎನ್ ರಘು. ಇದು ಆಕಾಶವಾಣಿ ಎಫ್ಎಂ ರೇನ್ಬೋ ಪ್ರಸ್ತುತಿ. ಈ ಕಾರ್ಯಕ್ರಮದ ಎಲ್ಲ ಸಂಚಿಕೆಗಳನ್ನು ಮತ್ತೊಮ್ಮೆ ಕೇಳಲು ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ಚಾನೆಲ್ ವಿಳಾಸ ಎಫ್ಎಂ ರೈನ್ಬೋ 101.3 ಕನ್ನಡ ಕಾಮನಬಿಲ್ಲು.